ಜೊತೆಯಲಿ ಜೊತೆಯಲಿ ರೈ ಏನಾದ್ರೂ ಮಾತಾಡ್ರೆ ಕರ್ಕೊಂಡು ಹೋಗ್ತೀರಾ? ಇನ್ನೇನ್ ಮಾಡೋದು? ನನ್ ಹಣೆ ಬಾರ ಅದೆಲ್ಲ ಹೋಗ್ಬೇಕು ಬೊಗಳು. ಏನ್ ಆಟ ಆಡ್ತಾ ಇದ್ಯಾ? ಅಡ್ರೆಸ್ ಹೇಳ್ತೀಯ ಇಲ್ಲಾಂದ್ರೆ ನಾನು ಹೊರಡ್ಲಾ? ಅಯ್ಯೋ ನೀವ್ ಬೊಗ್ಳು ಅಂದಿದ್ದಕ್ಕೆ ತಾನೇ ನಾನು ಬೊಗಳಿದ್ದು. ಆಯ್ತು ಬಿಡ್ರಿ, ಈ ಪಕ್ಕದ ರೋಡಲ್ಲ ನನ್ ಜಾಗ ಇರೋದು. ಹೋಗೋಣವಾ? ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರೆಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರೆಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ಇಲ್ಲ ಇದೇ ಜಾಗ. ವಾವ್, ಇಲ್ಲಿ ಏನಿದೆ ಅಂತ ನನ್ನ ಕರ್ಕೊಂಡ್ ಬಂದೆ. ಕಾಣಿಸ್ತಿಲ್ವಾ? ನನ್ನ ನೆನಪು ಕಂಡ್ರೆ ಈ ರೋಡಲ್ಲಿ ಇಂಚಿಂಚು ಜಾಗದಲ್ಲೋ ನನ್ನ ಸ್ವೀಟ್ ಮೆಮೊರೀಸ್ ಇದೆ. ಅರ್ಥ ಆಗ್ಲಿಲ್ವಾ? ಈ ಇಡಿಯಟ್ಗೆ ಈ ಟೀಚರ್ ಅಮ್ಮ ಫಸ್ಟ್ ಟೈಮ್ ಕಪಾಲು ಕೊಡ್ತಿದ್ದ ಜಾಗ ಇದು. ಅವತ್ ನನ್ನ ಒಳಗಡೆ ಅಹಂಕಾರ ಆಯ್ತು, ದುಡ್ಡಿನ ಮದ ಆಯ್ತು, ನಾನೇ ಗ್ರೇಟ್ ಅನ್ನೋ ಸುಪಿಯಾರಿಟಿ ಕಾಂಪ್ಲೆಕ್ಸ್ ಇತ್ತು. ಅಷ್ಟೇ ಅಲ್ಲ, ಬಡ್ರ ಬಗ್ಗೆ ನೆಗ್ಲಿಜೆನ್ಸಿನೂ ಇತ್ತು. ಅದನ್ನೆಲ್ಲ ಕೊಚ್ಚಿ ಕೆಡವೋದಕ್ಕೆ ಅಂತಾನೆ ನೀವು ಬಂದಿದ್ದು ಅನ್ಸತ್ತೆ. ಮಗ್ನೆ, ಲೈಫನ್ನೇ ಹಂಗಷ್ಟೇ ಅಲ್ಲ, ಹಿಂಗೂ ಇರುತ್ತೆ ಅಂತ ಹೇಳ್ಕೊಡೋದಕ್ಕೇನೆ ನೀವು ಬಂದ್ರಿ ಅನ್ಸತ್ತೆ. ಅಪ್ಪ ಅಮ್ಮನೇ ಕಲಿಸ್ತಿರೋ ಜೀವನದ ಪಾಠನ ನನಗೆ ಕಲಿಸಿ ನನ್ನನ್ನು ಒಬ್ಬ ಮನುಷ್ಯನಾಗಿ ಮಾಡೋದಕ್ಕೆ ಅಂತಾನೆ ನೀವು ಬಂದ್ರಿ ಅನ್ಸುತ್ತೆ. ಅವತ್ತು ನೀವು ಬಂದು ಕೊಟ್ರಲ್ಲ ಹೊಡ್ತಾ, ಆ ಒಂದೇ ಒಂದು ಏಟು ನನ್ನ ಇಡೀ ಜೀವನನೇ ಬದಲಾಯಿಸ್ಬಿಡ್ತು ಕಣ್ರಿ. ನನ್ನ ಜೀವನನೂ ಬದಲಾಯಿಸ್ಬಿಡ್ತು. ಅವತ್ತು ನಿಂಗೆ ಹೊಡೆದಿದ್ದ ಏಟು ನನ್ನ ಜೀವನ ಈ ಮಟ್ಟಕ್ಕೆ ತಂದು ನಿಲ್ಸುತ್ತೆ ಅಂತ ಏನಾರು ನಂಗೆ ಗೊತ್ತಿದ್ದಿದ್ರೆ ನಿನ್ಮೇಲೆ ನಾನು ಕೈ ಮಾಡ್ತಾನೆ ಇರಲಿಲ್ಲ. ತಪ್ಪು ಮಾಡಿಬಿಟ್ಟೆ. ಖಂಡಿತ ತಪ್ಪಲ್ಲ ರೀ ಅದು. ಅವತ್ತು ನಾನು ಒದೆ ತಿಂದಿದ್ದಕ್ಕೆ ತಾನೇ ನಾವು ಒಂದಾಗಿದ್ದು, ನಮ್ಮ ಮದುವೆ ಆಗಿದ್ದು, ನಾನು ಬುದ್ಧಿ ಕಲಿತು ನಿಮ್ಮ ಜೂನಿಯರ್ ಆಗಿ ನಿಮ್ಮ ಮುಂದೆ ನಿಂತಿರೋದು. ಆದರೆ ನನಗೆ ಸೀನಿಯರ್ ಆಗೋಕ್ಕೆ ಇಷ್ಟ ಇಲ್ಲ. ಕಟ್ಕೊಂಡು ಹೆಂಡ್ತಿನ ಸೀನಿಯರ್ ಅನ್ನೋ ಕರ್ಮ ಜಗತ್ತಲ್ಲಿ ಯಾವ ಗಂಡಸಕ್ಕೂ ಬರಬಾರ್ದು. ನೀನು ಏನು ಪಾಪ ಮಾಡಿದ್ದೆ ಅಂತ ಇದನ್ನೆಲ್ಲ ಅನುಭವಿಸ್ಬೇಕು? ಬಿಟ್ಬಿಡು ನನ್ನನ್ನು. ಓ ಓ ಓ ಸಮಾಧಾನ ಕಣ್ರಿ. ಬಿಟ್ರೆ ಇಲ್ಲೇ ಜಗಳ ಶುರು ಹಚ್ಕೋತೀರ ನೀವು. ಅಲ್ರಿ, ನೀವು ಆ ಲೆವೆಲ್ಗೆ ಬೈದು ದೂರ ತಳ್ಳಷ್ಟು ನೋನೇನ್ರಿ ನಾನು? ಕೆಟ್ಟವನಲ್ಲ, ನಿನಗೆ ಕೆಟ್ಟದಾಗಬಾರ್ದು ಅಂತಾನೆ ಹೇಳ್ತಿರೋದು ಕಣೋ ದಡ್ಡ. ನನ್ನ ಹಳೆ ನೋವನ್ನ ಮರೆಯೋಕ್ಕೆ ಅಂತ ಬಂದಿದ್ದೀನಿ. ಹೊಸ ಗಾಯ ಮಾಡಬೇಡ್ರಿ. ನಿನ್ನ ಗಾಯ ಮಾಡ್ತಿಲ್ವ ಪುಟ್ಟ? ನಿನ್ನ ಜೀವನಕ್ಕೆ ದೊಡ್ಡ ಗಾಯದ ಥರ ಆಗ್ಬಿಟ್ಟಿದ್ದೀನಿ ನಾನು. ಆ ಗಾಯನ ಸರಿ ಮಾಡೋಕ್ಕೇ ಈಗ ಟಿಂಚರ್ ಹಾಕ್ತಿದ್ದೀನಿ. ಆರಂಭದಲ್ಲಿ ಸ್ವಲ್ಪ ಉರಿ ಆಗುತ್ತೆ, ಬಟ್ ಒಂದ್ಸಲ ನಿನ್ನ ಲೈಫಿಂದ ನಿನ್ನ ಮನಸ್ಸಿಂದ ಈ ಗಾಯ ಹೋಯಿತು ಅಂದರೆ ಆಮೇಲೆ ನೆಮ್ಮದಿಯಾಗಿರ್ತೀಯ ನೀನು.
ಸಮಾಚಾರ ಸೀನಿಯರ್? ನಮ್ದೇನೂ ಇಲ್ಲ. ಆದ್ರೂ ಅವತ್ತೊಂಥರ ಸಖತ್ತಾಗಿತ್ತು ಕಣ್ರಿ. ನನ್ನ ಪಾಡಿಗೆ ನಾನು ರಿಪೋರ್ಟಿಂಗ್ ಮಾಡ್ತಿದ್ನ, ನೀವು ಬಂದ್ರಿ. ಅಷ್ಟು ಜನಗಳಿದ್ದಾರೆ ಅನ್ನೋದನ್ನು ನೋಡ್ದೆ ನನ್ನ ಕಪಾಳಕ್ಕೆ ಹೆಂಗೆ ಬಾರಿಸ್ಬಿಟ್ರಿ ಅಲ್ಲ. ಅಲ್ಲೇ ಆ ಸೆಕೆಂಡಲ್ಲೇ ನನ್ನ ಅಹಂಕಾರಕ್ಕೆ ಕೊಡ್ಲಿ ಪೆಟ್ಟು ಬಿದ್ದಿದ್ದು. ಆದ್ರೂ ಇದೊಂಥರ ವಿಚಿತ್ರ ಅಲ್ಲ. ಕಪಾಲಕ್ಕೆ ಹೊಡ್ಸ್ಕೊಂಡು ಲವ್ ಮಾಡಿ ಹೊಡೆದವ್ರನ್ನೇ ಮದುವೆ ಆಗಿರೋ ಏಕೈಕ ಗಂಡಸು ನಾನೇ ಅನ್ಸುತ್ತೆ. ನಿನ್ ಪುರಾಣ ಕೇಳೋಷ್ಟು ಟೈಮ್ ಇಲ್ಲ ನನಗೆ. ನೀನ್ ಹೇಳಿದ ಜಾಗಕ್ಕೆ ಬಂದಾಯ್ತಲ್ಲ, ಮುಂದಿನ ಕತೆ ಏನು ಹೇಳು ಬೇಗ. ಯಾಕ್ರಿ ಕಷ್ಟ ಆಗ್ತಿದ್ಯಾ? ಆಗ್ತಿದೆ, ನೀವು ಹೊರಡಿ, ಪರವಾಗಿಲ್ಲ. ನಿನ್ನನ್ ಬಿಟ್ಟು ಹೆಂಗೋ ಹೋಗ್ಲಿ ನಾನು. ಈ ಡ್ರಾಮಾ ಎಲ್ಲ ಬೇಕಾಗಿಲ್ಲ. ನೀನ್ ನಮ್ಮ ಮನೆ ಅತಿಥಿ ಅಂತ ನನ್ನ ತಂಗಿ ಹೇಳಿದಾಳೆ. ನಿನಗ್ ನಿರಾಸೆ ಮಾಡಿದ್ರೆ ಪಾಪ ಅವಳು ಬೇಜಾರು ಮಾಡ್ಕೊತಾಳೆ. ಅದು ಒಂದೇ ಒಂದು ಕಾರಣಕ್ಕೋಸ್ಕರ ನಿನ್ನ ನಾನು ಕರ್ಕೊಂಡು ಹೋಗ್ತಿದ್ದೀನಿ. ಹೌದಾ? ಥ್ಯಾಂಕ್ಸ್ ಕಣ್ರಿ. ಈಗ ನಾವು ಹೊರಡೋ ಜಾಗಕ್ಕೆ ಆಟೋ ಹಿಡಿಬೇಕು. ಯಾಕೆ ಹಿಂಗಾಡ್ತಿದ್ಯಾ? ಇದು ನನ್ನ ಇನ್ಸ್ಪಿರೇಷನ್ ಜಾಗ ಕಣ್ರಿ. ನಾನು ತುಂಬಾ ಬೇಜಾರಾದಾಗ ಇಲ್ಲಿಗೆ ಬರೋದು. ಇದೇ ಜಾಗದಲ್ಲೇ ನನ್ನ ಲೈಫಲ್ಲೇ ದೊಡ್ಡ ಆಶ್ಚರ್ಯ ಆಗಿದ್ದು. ಇದೇ ಜಾಗದಲ್ಲೇ ನನ್ನ ಲೈಫಲ್ಲೇ ಮೊದಲನೇ ಸಲ ಕಳೆದೋಗಿದ್ದು. ಇದೇ ಜಾಗದಲ್ಲೇ ನನ್ನ ಪ್ರೀತಿ ಬಿದ್ದು ಹಾಳಾಗಿದ್ದು, ಒಳಗಡೆ ಉದ್ಧಾರ ಆಗಿದ್ದು. ಅರ್ಥ ಆಗ್ಲಿಲ್ವಾ? ಇದೇ ಜಾಗದಲ್ಲಿ ನೀವು ನನ್ನ ಮುಂದೆ ಮೊದಲನೇ ಸಲ ನಕ್ಕಿದ್ದು. ನನ್ನೊಳ್ಳೆ ಪೆಕ್ರು ತರ ಏನೇನೋ ಜೋಕ್ ಹೇಳ್ಕೊಂಡ್ ಬರ್ತಾ ಇದೆ. ಬಟ್ ನೀವಂತೂ ಇಷ್ಟೇ ಸೀರಿಯಸ್ ಆಗಿ ಒಳ್ಳೆ ಗುಂಟೂರು ಮೆಣಸಿಕಾಯಿ ತಿಂದವ್ರ ತರ ನಡ್ಕೊಂಡ್ ಬರ್ತಾ ಇದ್ರಿ. ಈ ಪ್ರಾಣಿ ಈಗ ನಗುತ್ತೆ, ಈ ಜೋಕಿಗೆ ನಕ್ಕೆ ಅಂತ ಏನೇನೋ ಟ್ರೈ ಮಾಡಿದೆ. ಬಟ್ ನೀವು ಗುಂಟೂರು ಮೆಣಸಿಕಾಯಿ ತಿಂದಿದ್ರಲ್ಲ, ಕಡೆಗೂ ನಗ್ಲೇ ಇಲ್ಲ. ಇದ್ರ ಹಣೆ ಬರ್ನೆ ಎಷ್ಟು ಅಂತ ನಾನು ಸುಮ್ಮನಾದ್ನ. ಅವಾಗ ನಗಕ್ ಶುರು ಮಾಡಿದ್ರೆ ಒಂದೇ ಸಮ ನಗ್ತಾನೆ ಇದ್ರಿ. ಅವತ್ತಿನ ದಿನ ನಿಮ್ಮ ನಗು ನೋಡಿದಾಗ ನಾನು ತುಂಬ ಖುಷಿಯಾಗಿದ್ದೆ ಅಂತ ಅಷ್ಟೇ ನನಗೆ ಗೊತ್ತಿದ್ದು. ಬಟ್ ಆ ಖುಷಿನ ಇಷ್ಟೆಲ್ಲ ಪ್ರೀತಿ ಆಗುತ್ತೆ, ನಾನು ನಿಮ್ಮನ್ನ ಇಷ್ಟೆಲ್ಲ ಹಚ್ಕೋತೀನಿ ಅಂತ ಕಲ್ಪನೆನೂ ಇರಲಿಲ್ಲ ಕಣ್ರಿ. ನನಗೂ ಅಷ್ಟೇ. ಅವತ್ತು ಒಂದಿನ ನಕ್ಕಿದ್ದಕ್ಕೆ ಇಷ್ಟೆಲ್ಲ ಮುಂದುವರುತ್ತೆ ಅಂತ ನಾನು ಗೊತ್ತಿದ್ದಿದ್ರೆ ಅವತ್ತು ಒಂದಿನ ಮಾತ್ರ ಅಲ್ಲ, ನಾನು ಲೈಫ್ ಲಾಂಗ್ ನಗ್ತಾನೆ ಇರಲಿಲ್ಲ. ಯಾಕ್ರಿ ಸಣ್ಣ ಮಾತಲ್ಲ ಹೆಂಗ್ ಚುಚ್ತೀರಾ ಅಲ್ಲ? ನಾವು ಎಷ್ಟೇ ಆದ್ರೂ
ಸಣ್ಣ ಜನ ಅಲ್ವಾ, ಸಣ್ಣ ಸಣ್ಣ ಮಾತೆ ನಮ್ಗೆ ಬರೋದು. ಹಂಗಲ್ಲ ರೀ, ಶಾನೆ ನೆಗೆಟಿವ್ ಆಗಿ ಮಾತಾಡಬೇಡಿ. ಮನ್ಸಲ್ಲಾಗಿರೋ ನೋವನ್ನೆಲ್ಲ ಆಚೆಗೆ ಹಾಕೋಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ಮತ್ತೆ ನೋಯಿಸ್ಬೇಡ್ರಿ. ನೀವು ಆಡ್ತಿರೋದು ನೋಡ್ತಿದ್ರೆ ನಾಳೆ ನನ್ನ ಪಾಲಿಗೆ ನೀವು ಸಿಗ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನೆನ್ನೆ ಆಗಿದ್ದ ಸಂತೋಷನ ನೆನೆಸ್ಕೊಂಡು ಖುಷಿ ಪಡೋಣ ಅನ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ಇದಕ್ಕೂ ಕಲ್ಲು ಹಾಕ್ಬೇಡ್ರಿ ಪ್ಲೀಸ್. ರಂಗ, ಇವನಿಂದ ಹೆಂಗೋ ತಪ್ಪಿಸ್ಕೊಳ್ಳಿ ನಾನು. ಇವನಾಡೋ ಒಂದೊಂದು ಮಾತು ನನ್ನ ಮನಸ್ಸನ್ನ ಕೊಲ್ತಾ ಇದೆ. ಪಾಪ ಪ್ರಜ್ಞೆ ಕಾಡೋಕೆ ಶುರು ಆಗ್ತಿದೆ. ಈ ಗೋಳು, ಹಿಂಸೆ, ನೋವನ್ನೆಲ್ಲ ಇವತ್ತಿಗೆ ಕೊಲೆ ಮಾಡಿ ಈ ಸೆಕೆಂಡಲ್ಲೇ ಓಡೋಗಿ ಇವನ್ನ ತಪ್ಕೊಂಡು ಬಿಡ್ಲಾ ಅನಿಸ್ತಾ ಇದೆ. ಆದರೆ ಕಡೆವರೆಗೂ ನೀ ನನ್ನ ಮಗನ ಹೆಂಡತಿ ಆಗಿರ್ತೀಯ ಹೊರತು ನಾನು ನನ್ನ ಸೊಸೆ ಅಂತ ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಇವಳ್ಯಾರು ಶಾಂತಮ್ಮ? ಹೊಸ ಕೆಲಸದೋಳ? ಎಷ್ಟು ಕೊಡ್ತೀರಾ ಸಂಬಳ? ಇನ್ನೂ ಫಿಕ್ಸ್ ಮಾಡಿಲ್ಲ, ಒಂದು ತಿಂಗಳು ನೋಡಿಕೊಂಡು ಆಮೇಲೆ ಕೊಡೋಣ ಅಂತ. ನೋಡಿ ಇಷ್ಟು ಜಂಬ ನಿಮ್ಗೆ. ನಾನು ಮಾತಾಡೋದು ನಿಲ್ಸ್ಬಿಡ ನೀವು ಹಂಗೆ ಸುಮ್ಮನಾಗ್ಬಿಡ್ತೀರಾ ಅಲ್ಲ? ಪ್ರತಿ ಸಲ ನಾನೇ ಬಂದು ಮಾತಾಡ್ಸ್ಬೇಕಾ? ನಿನ್ನನ್ನು ಯಾರು ಮಾತಾಡ್ಸಕ್ಕೆ ಹೇಳಿದ್ದು? ಫಸ್ಟ್ ಆಫ್ ಆಲ್ ನನಗಿಲ್ಲೆಲ್ಲ ಬರೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಹಳೇದನ್ನೆಲ್ಲ ನಾಪ್ಸ್ಕೊಳ್ಳೋಕೆ ಕರ್ಮನೂ ಬೇಕಾಗಿರಲಿಲ್ಲ. ಏನ್ರಿ ಇದು ಮಾತಿ ಮುಂಚೆ ಕರ್ಮ ಅಂತೆಲ್ಲ ಹೇಳ್ಕೊಂಡು? ನನ್ನ ಪ್ರೀತಿನ ಕರ್ಮ ಅನ್ಬೇಡ್ರೆ, ನನಗೆ ಹರ್ಟ್ ಆಗುತ್ತೆ. ಹರ್ಟ್ ಆದ್ರೆ ಅದು ನಿನ್ನ ಹಣೆ ಬರ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನೀವೇನು ಮಾಡಬೇಡ್ರಿ, ನನ್ನ ಕಡೆ ನೋಡ್ಲು ಬೇಡಿ, ನನಗೆ ಸಿಗ್ಲು ಬೇಡಿ. ನನಗೆ ಪ್ರೀತಿನೂ ಕೊಡ್ಬೇಡಿ, ನನಗೆ ಮುದ್ದು ಮಾಡಬೇಡಿ. ಪ್ರೀತಿಯಿಂದ ಯಾವತ್ತೂ ನನ್ನನ್ನು ಜೂನಿಯರ್ ಅಂತ ಕರಿಬೇಡಿ. ಆದ್ರೆ ಅವತ್ತು ಮನ್ಸಾರೆ ನಕ್ಕದ್ರಲ್ಲ, ಹಂಗೆ ಇವತ್ತು ಕೂಡ ಒಂದೇ ಒಂದ್ಸಲ ನಕ್ಬಿಡ್ರಿ ಸಾಕು. ಅದೇ ತರ ನಾನು ಇಲ್ದೇ ಜೀವನ ಪೂರ್ತಿ ನಗ್ನಗ್ತಾ ಇರ್ತೀನಿ ಅಂತ ಪ್ರಾಮಿಸ್ ಮಾಡ್ರಿ. ಪ್ರತಿ ಕ್ಷಣ ಖುಷಿಯಿಂದ ಇರ್ತೀನಿ ಅಂತ ಮಾತು ಕೊಡ್ರಿ. ಅಷ್ಟಾದ್ರೂ ಮಾಡಿ ಸೀನಿಯರ್. ನನಗೆ ನಿಮ್ಮ ಪ್ರೀತಿ ಸಿಗ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ನಿಮ್ಮ ನಗು ನೋಡ್ಕೊಂಡೆ ನಾನು ಇಡೀ ಜೀವನ ಕಳೆದ್ಬಿಡ್ತೀನಿ. ಪ್ಲೀಸ್ ಸೀನಿಯರ್, ನಕ್ಬಿಡಿ. ರಂಗ, ಇವನು ನಿಜವಾಗ್ಲೂ ನನ್ನ ಕೊಲ್ತಾ ಇದ್ದಾನಲ್ಲೋ. ನನ್ನ ನಗು ಸಂತೋಷ ಎಲ್ಲ ಇವನೊಬ್ಬನೇ. ಒಂದ್ಸಲ ನಾನು ನಕ್ಕಿದ್ದಕ್ಕೆ ಇವನ ಜೀವನನೇ ಹಾಳಾಗೋಯ್ತು. ಈಗ ಇನ್ನೊಂದ್ಸಲ ಇಲ್ಲ. ನಾನು ಬೇರೆ ಇನ್ನೇನು ಕೇಳ್ತಿಲ್ಲ, ಕೇಳೋದು ಇಲ್ಲ. ಬಟ್ ಒಂದೇ ಒಂದ್ಸಲ ನಕ್ಬಿಡಿ ಸೀನಿಯರ್. ನಗಲ. ನಾನು ಬದುಕಿರೋವರೆಗೂ ಯಾವತ್ತೂ ನಗದೇ ಇಲ್ಲ. ನಿನ್ನನ್ನು ಯಾವತ್ತು ನಾನು ಮದುವೆ ಆದ್ನೋ ಅವತ್ತೇ ನನ್ನ ನಗು ಸತ್ತೋಯ್ತು. ನೀನು ನನ್ನ ಮುಂದೆ ಇರೋವರೆಗೂ ನನ್ನ ಮನಸ್ಸಲ್ಲಿ, ನನ್ನ ಮುಖದಲ್ಲಿ ನಗು ಯಾವತ್ತೂ ಹುಟ್ಟಲ್ಲ. ಹಂಗೂ ನಾನು ನಗ್ಲೇಬೇಕು ಅನ್ನೋ ನಿನ್ನ ಆಸೆ ಆಗಿದ್ರೆ ನನ್ನ ಬಿಟ್ಟು ಹೋಗು.
ಯಾವತ್ತು ನನ್ನ ಪರ್ಮನೆಂಟಾಗಿ ಬಿಟ್ಟು ಹೋಗ್ತೀಯೋ ಅವತ್ತು ನಾನು ನಗ್ತೀನಿ, ಮನ್ಸಾರೆ ನಗ್ತೀನಿ, ಕಣ್ಣೀರು ಹಾಕುವಷ್ಟು ನಗ್ತೀನಿ. ಜೀವನ ಪೂರ್ತಿ ನಗ್ತಾನೆ ಇರ್ತೀನಿ. ಅರ್ಥ ಆಯ್ತಾ? ಶಾಲಿನಿ, ನೀವೇನು ಹಿಂಗೆ ಹೇಳ್ತಿರೋದು? ಆ ಮಟ್ಟಕ್ಕೆ ಹಿಂಸೆ ಕೊಟ್ಟಿದ್ದೀನ ನಾನು? ಹೌದು, ನಿನ್ ಮುಖ ನೋಡಿದ್ರೇನೆ ಹಿಂಸೆ ಆಗುತ್ತೆ. ನಿನ್ನಿಂದ ತಪ್ಸ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ನೀನ್ ಹುಚ್ಚಾಟ ಹುಡುಗಾಟ ನೋಡಿದ್ರೆ ಅಸಹ್ಯ ಹುಡ್ಸುತ್ತೆ. ಅದಕ್ಕೆ ನಾನು ನಿನ್ ಮೇಲೆ ಅಷ್ಟೊಂದು ರೇಗಾಡೋದು, ಸಿಟ್ಕೊಳ್ಳೋದು. ಅದ್ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ? ಅರ್ಥ ಮಾಡ್ಕೊಳ್ಳೋ ದಡ್ಡ. ನನ್ಗೆ ನಿನ್ ಮೇಲೆ ಯಾವ ತರದ ಪ್ರೀತಿನೂ ಇಲ್ಲ. ನನ್ ನೀನ್ ಬೇಕಾಗೂ ಇಲ್ಲ. ಐ ಹೇಟ್ ಯು. ಇಷ್ಟೆಲ್ಲ ಹೇಳಿದ್ರು ನೀನ್ ನನ್ ಹಿಂದೆ ಬೀಳ್ತಿಯಲ್ಲ. ನಿನ್ನಂತ ಮೂರ್ಖ ಈ ಜಗತ್ತಲ್ಲೇ ಇಲ್ಲ. ನಾನ್ ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಗ್ತಿದ್ಯಾ? ನಿನ್ ತಲೆಗೆ ಹೋಗ್ತಿದ್ಯಾ? ಇಷ್ಟವಾಗಿ ಹೋಗ್ತಾ ಇದೆ. ಸೀನಿಯರ್, ನೀವಿಷ್ಟೊತ್ತು ಹೇಳಿದ್ ನಿಜನಾ? ಬಾಯ್ ಬಿಟ್ಟು ಹೇಳ್ತಿದ್ದೀನಲ್ಲ, ಇನ್ನೇನ್ ಸಾಬೀತ್ ಮಾಡ್ಬೇಕು ನಿನ್ಗೆ? ಸಾಬೀತ್ ಮಾಡ್ಲೇಬೇಕು. ಬನ್ನಿ ನನ್ನ ಜೊತೆಲೆ. ಎಲ್ಲಿಗೆ? ಬನ್ನಿ ಅಷ್ಟೇ. ಸುಡುವ ಹಿಮವೇ ಪ್ರೀತಿ, ಅಗ್ನಿ ಸ್ನಾನದ ರೀತಿ, ಸುಖವೆನ್ನೋ ಮಾಯ ಜಿಂಕೆ, ಹಿಡಿಯೋಕೆ ನೂರು ಶಂಕೆ, ಕವಲುಗಳೇ ಕಾಡಿವೆ. ನಂಬಿ ಬರಲಿ ಹೇಗೆ ನಿನ್ನ ಜೊತೆಯಲಿ, ಜೊತೆ ಜೊತೆಯಲಿ. ಬಿಡು ನನ್ನ. ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದೆ? ನನ್ನ ಮೇಲೆ ಪ್ರೀತಿ ಇಲ್ಲ ಅಂದಲ್ಲ, ಸಾಬೀತ್ ಮಾಡೋಣ ಅಂತ. ಹೇಳ್ರಿ, ಅಲ್ಲಿ ಹೇಳಿದ ಮಾತನ್ನ ಇಲ್ಲೂ ಹೇಳಿ. ನೀವು ನಂಬಿರೋ ಈ ದೇವ್ರ ಮುಂದೆ ನಿಮ್ ಮನಸ್ಸಾಕ್ಷಿ ಇಟ್ಕೊಂಡು ಹೇಳಿ. ನಿನ್ ಮುಖ ಕಂಡನೆ ನನ್ಗಾಗಲ್ಲ. ನನಗ್ ನಿನ್ ಮೇಲೆ ಪ್ರೀತಿನೇ ಇಲ್ಲ. ನೀ ನನಗ್ ಬೇಕಿಲ್ಲ, ಹೋಗೋ ಅಯೋಗ್ಯ ಅಂತ ಒಂದೇ ಒಂದ್ ಮಾತು ಅಂದ್ಬಿಡ್ರಿ. ಎಷ್ಟೇ ಹಿಂದೆ ಬಿದ್ದು ಕಾಡಿದ್ರು, ಎಕ್ಸೈಟ್ ಆದ್ರೂ ನನ್ ನಿನ್ ಮೇಲೆ ಪ್ರೀತಿನೇ ಹುಟ್ಟಲ್ಲ. ಐ ಹೇಟ್ ಯು ಅಂತ ಒಂದೇ ಒಂದ್ಸಲ ಹೇಳ್ಬಿಡ್ರಿ. ಪರ್ಮನೆಂಟ್ ಆಗಿ ಬಿಟ್ಟು ಹೋಗ್ಬಿಡ್ತೀನಿ ನಿಮ್ಮನ್ನ. ನೀವ್ ಹಂಗಂದ ಮೇಲೂ ನಾನು ಯಾವತ್ತಾರು ನಿಮ್ ಮುಂದೆ ಬಂದು ನಿಂತ್ಕೊಂಡ್ರೆ, ನನಗ್ ನೀವೇ ಬೇಕು ಅಂತ ಬೇಡ್ಕೊಂಡ್ರೆ, ಅಲ್ಲಿ ಯಾರಿದ್ದಾರೆ ಅನ್ನೋದನ್ನು ನೋಡ್ದೆ ನಿಮ್ ಇದ್ದೇ ಚಪ್ಪಲಿ ತಗೊಂಡ್ ಹೊಡೆದ್ಬಿಡಿ ನಂಗೆ. ಮಾತಾಡ್ರಿ. ಅಲ್ಲ, ಸುದ್ದ ಮಾತಾಡ್ದಲ್ಲ, ಅಲ್ಲಿ ಹೇಳಿದ್ದೀನ ಇಲ್ಲೂ ಹೇಳಿ. ಆಗ್ತಿಲ್ಲ ಅಲ್ಲ? ದೇವ್ರ ಮುಂದೆ ಸುಳ್ಳು ಹೇಳೋದಕ್ಕೆ ಭಯನಾ? ನಂಗ್ಯಾಕೆ ಭಯ? ನಾನೇನ್ ಸುಳ್ಳು ಹೇಳ್ತಿಲ್ವಲ್ಲ. ಹೋ, ಹೌದಾ? ಸರಿ, ಮತ್ತೆ ಹೇಳಿ ಐ ಹೇಟ್ ಯು ಅಂತ.